ಅವರು ಹಲವು ವರ್ಷಗಳಿಂದ ನಿಯತ್ತಾಗಿ ಕೆಲಸ ಮಾಡ್ತಾ ಇದ್ದವರು. ಆದರೆ ಹಣದ ಮೇಲಿನ ಆಸೆಗೆ ಬಿದ್ದು ಇದೀಗ ತಲೆಮರೆಸಿಕೊಂಡಿದ್ದಾರೆ. ಅಷ್ಟಕ್ಕೂ ಯಾರವರು, ಅವರು ಮಾಡಿರುವ ಖತರ್ನಾಕ್ ಕೆಲಸ ಆದರೂ ಏನು ಅಂತೀರಾ? ಈ ಸ್ಟೋರಿ ನೋಡಿ ನಿಮಗೂ ಗೊತ್ತಾಗುತ್ತೆ. ಅಪರಿಚಿತರು ಎಟಿಎಂನಿಂದ ಹಣ ಎಗರಿಸ್ತಾರೆ ಅಂತೇಳಿ ಎಟಿಎಂಗಳಿಗೆ ಟೈಟ್ ಸೆಕ್ಯೂರಿಟಿ ನೀಡಲಾಗುತ್ತೆ. ಆದರೆ ಬೆಂಗಳೂರಿನಲ್ಲಿ ಇವತ್ತಾದ ಕಥೆನೇ ಬೇರೆ. ಯಾಕಂದ್ರೆ ಹಣ ಎಟಿಎಂ ಒಳಗೆ ಸೇರೋ ಮುನ್ನವೇ ಮಂಗಮಾಯವಾಗಿದೆ. ಜ್ಞಾನಭಾರತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹಣ ತುಂಬುವ ಸಿಬ್ಬಂದಿಯೇ ಹಣ ಕದ್ದು ಪರಾರಿಯಾಗಿದ್ದಾರೆ. ಹಣದ ಕೊರತೆ ಇದ್ದ ಎಟಿಎಂಗಳಿಗೆ ಹಣ ತುಂಬೋದು ಸಿಎಂಎಸ್ ವಾಹನದ ಕೆಲಸ. ಆದ್ರೆ ಸಿಎಂಎಸ್ ವಾಹನದ ಚಾಲಕ ಹಾಗೂ ಹಣ ತುಂಬುವ ಸಿಬ್ಬಂದಿ ವಾಹನದಲ್ಲಿದ್ದ 90 ಲಕ್ಷಕ್ಕೂ ಅಧಿಕ ಕ್ಯಾಶ್ ಜೊತೆಗೆ ಎಸ್ಕೇಪ್ ಆಗಿದ್ದಾರೆ. ಚಾಲಕ ನಾರಾಯಣ್ ಸ್ವಾಮಿ ಹಾಗೂ ನೌಕರ ನರಸಿಂಹರಾಜು ನಿನ್ನೆ ಜ್ಞಾನಭಾರತಿ ಸರ್ಕಲ್ ಬಳಿಯ ಕೆಲವು ಎಟಿಎಂಗಳಿಗೆ ಹಣ ತುಂಬುವ ಕೆಲಸದಲ್ಲಿದ್ರು. ಆದ್ರೆ ಹಣದ ಮೇಲಿನ ಆಸೆಗೆ ಬಿದ್ದು ಎಡವಟ್ಟು ಮಾಡಿಕೊಂಡಿದ್ದಾರೆ. 4:45 ಒಬ್ರು ಏಜ್ಡ್ ಪರ್ಸನ್ ರೋಡ್ ಅಲ್ಲಿ ನಿಂತಿದ್ರು. ನಾವು ಏನಕ್ಕೆ ನಿಂತಿದ್ದಾರೆ ಅಂದರೆ ಸುಮ್ಮನೆ ವಿಚಾರಿಸಿದ್ವಿ. ಅದಕ್ಕೆ ಅವರು ಇಲ್ಲ ವೆಹಿಕಲ್ ಬರುತ್ತೆ ನಮ್ಮದು, ಅದಕ್ಕೆ ಹೋಗೋಕೆ ನಿಂತಿದ್ದೀವಿ ಅಂತ ಅಂತಂದರು. ಕೈಲಿ ಬಾಳೆಹಣ್ಣು ಹಿಡ್ಕೊಂಡು ನಿಂತಿದ್ರು. ಸರಿ, 6:30-7 ಆದಮೇಲೆ ಪೊಲೀಸವರೆಲ್ಲ ಬಂದಾಗಲೇ ಗೊತ್ತಾಗಿದ್ದು ಹಿಂಗೆ ಇದು ಗಾಡಿನ ತಗೊಂಡೋಗಿದ್ದಾರೆ ಅಂತ. ಅವಾಗ ಕೇಳಿದ ಪ್ರಕಾರ 4 ಜನ ಬಂದಿದ್ರು ಅಂತ ಅಂತಂದರು ಕ್ಯಾಶ್ ಆಗೋಕ್ಕೆ ಅಂತ. ಅವರು ಗನ್ಮ್ಯಾನ್ ಅವರು ಇದ್ರಲ್ಲ, ಏಜ್ಡ್ ಪರ್ಸನ್ನು, ಅವ್ರ ಕೈಲಿ 100 ರೂಪಾಯಿ ಕೊಟ್ಬಿಟ್ಟು ಬಾಳೆಹಣ್ಣು ತೊಗೊಂಬಂದು ಅಂತ ಕಳಿಸಿದ್ದಾರೆ. ಆ ಏಜ್ಡ್ ಪರ್ಸನ್ ಬಾಳೆಹಣ್ಣು ತರೋಕ್ಕೆ ಅಂತ ಬಂದಿದ್ದಾರೆ, ಅವ್ರು ಬಾಳೆಹಣ್ಣು ತಂದಾಗ ಅವ್ರು ಎಸ್ಕೇಪ್ ಆಗಿದ್ದಾರೆ. ನಾರಾಯಣ ಸ್ವಾಮಿ ಹಾಗೂ ನರಸಿಂಹರಾಜು ವಾಹನದಲ್ಲಿದ್ದ ಗನ್ಮ್ಯಾನ್ ನಟರಾಜನನ್ನ ಬಾಳೆಹಣ್ಣು ತರಲು ಅಂಗಡಿಗೆ ಕಳಿಸಿದ್ದಾರೆ. ಈ ವೇಳೆ ವಾಹನದ ಜೊತೆಗೆ ಇಬ್ಬರು ಕೂಡ ಎಸ್ಕೇಪ್ ಆಗಿದ್ದಾರೆ. ವಾಪಸ್ ಬಂದು ನೋಡಿದ ನಟರಾಜ್ ವಾಹನ ಹಾಗೂ ಸಿಬ್ಬಂದಿಯೇ ಇರದೇ ಇದ್ದನ್ನ ನೋಡಿ ಕಂಗಾಲಾಗಿದ್ದಾನೆ. ಅಲ್ಲದೆ ತಕ್ಷಣವೇ ಸ್ಥಳೀಯ ಪೊಲೀಸ್ ಠಾಣೆಗೆ ವಿಷಯವನ್ನ ಮುಟ್ಟಿಸಿ ಪ್ರಕರಣವನ್ನ ದಾಖಲಿಸಿದ್ದಾರೆ. ಇನ್ನು ಪ್ರಕರಣವನ್ನ ದಾಖಲಿಸಿಕೊಂಡ ಪೊಲೀಸರು ಆರೋಪಿಗಳಿಗಾಗಿ ಬಲೆ ಬೀಸಿದ್ದಾರೆ. ಸುರೇಶ್ ಬಾಬು, TV5, ಬೆಂಗಳೂರು.